ದಾಳಿಸುರಿದೆ ಬಾಬೇಗ ಪ್ರಾಣೇಶ್ವರ ರುಕ್ಮಿಣಿ ಪ್ರಿಯ ಬಾಬೇಗ ರುಕ್ಮಿಣಿ ಬಾಬೇಗ ಮನಮೋಹನ ಪ್ರಿಯ ಬಾಬೇಗ ಮನಮೋಹನ ಬಾಬೇಗ ಪ್ರಿಯ ಬಾಬೇಗ ಸ್ವಾಮಿ ಬಾಬೇಗ ಮನಮೋಹನ ರುಕ್ಮಿಣಿ ಭೀಷ್ಮಕರಾಜತನಯ ಎನ್ಮನೋ ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿತು ಹೃದಯವು ನನ್ನೆಡೆ ಧಾವಿಸಿತು ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ನುಡಿಸುತ್ತ ಕೊಡಲು ವಿರಹದ ಗೀತೆಯ ನುಡಿಸುತ್ತ ಕೊಡಲು ವಿರಹದ ಗೀತೆಯ ನುಡಿಸುತ್ತ ಕೊಡಲು ವಿರಹದ ಗೀತೆಯ ಪಲ್ಲವಿಯನ್ನೇ ಹಾಡುವೆನ ಹಾಡುವೆನ ಬಾರಲಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ವಿಕಸಿತ ಸುಮಗಳು ಸುಮತೋಮಲೆ ವಿಕಸಿತ ಸುಮಗಳು ಸುಮತೋಮಲೆ ಆನಂದದ ನೆನಪು ತುಂಬಿರಲಿ ಆನಂದದ ನೆನಪು ತುಂಬಿರಲಿ ಭಾರತ ಸಮರ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿರೋ ಭಾರತ ಸಮರ ಒದಗಿ ಬಂದಿರೋದಿನ್ನ ಭಾರತ ಸಮರ ಒದಗಿ ಬಂದಿರುವುದಿನ್ನ ಹರುಹರು ನಾವೀಗ ಧಾವಿಸಿ ಬಂದಿದೆ ಹರುಹರು ನಾವೀಗ ಧಾವಿಸಿ ಬಂದಿದೆ ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ಸ್ವಾಮಿ ಹಾಗಾದರೆ ಯುದ್ಧವು ನಿಶ್ಚಯವಾದಂತಿದೆ. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ತಮ್ಮ ಹೃದಯ ನಲಿಯುವುದೆಂದು? ಉಪಾಯವಿಲ್ಲ ಪ್ರೇಯಸಿ, ಯುದ್ಧವಿಂದು ಅವಶ್ಯಕ. ಆದರೆ ಇದು ಎಂತಹ ಯುದ್ಧ? ಹಿಂದೆಂದೂ ಕಾಣದರಿಯದಂತಹ ಅಚಿತ್ಯ ಹಂತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೌಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೌಹಿಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ನಾ ಬೇರೆ ಕಾಣೆ. ಯುದ್ಧ ಯುದ್ಧ, ಪ್ರಪಂಚ ಅನಂತ ಪ್ರಳಯ, ಅಸೀಮ ಧ್ವಂಸ ಪ್ರೇಯಸಿ. ಸ್ವಾಮಿ ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲಿಕ್ಕೆ
ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬೇಕಲ್ವೇ ಸ್ವಾಮಿ? ಪ್ರಣಯ ಕಲ ಮೋಹಿನಿ ಸ್ವಾಮಿ ಮಂಜುಳ ಭಾಗಿನಿ ಮಧುರ ಸುವಾಸಿನಿ ಪ್ರಣಯ ಕಲ ಮೋಹಿನಿ ಚಂದ್ರಕಾಂತ ಪ್ರಣಯಾವಸಂತೆ ಮಾ ಚಂದ್ರಕಾಂತ ಪ್ರಣಯಾವಸಂತೆ ಮಾಯೇ ನೀರೇ ಸರಸ ಕಲಾ ಪ್ರಣಯ ಕಲಾ ಮಂಜುಳ ಭಾಗಿನಿ ಮಧುರ ಸುವಾಸಿನಿ ಪ್ರಣಯ ಕಲಾ ಪ್ರಣಯ ಕಲಾ ಮಂಜುಳ ಭಾಗಿನಿ ಮಧುರ ಸುವಾಸಿನಿ ಪ್ರಣಯ ಕಲಾ ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ನೂತನದ ಹಳಿವೆ ಪುರಾತನದ ಹಳಿವೆ, ನೂತನದ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಈ ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಈ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರದ ರಕ್ತದ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ನಾನೊಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನಗ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಧರ್ಮರಾಜ್ಯ ಸಮಾಧಾನ ವೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಿಂದ ಮಿಂದು ಧರಣಿ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ. ಕವುದೈ ಜಯಾನಿದಾನ ಆ
ಬಂದೊದಗಿ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಧನ್ಯವಾದುದೇ ಧನ್ಯವಾದುದೇ. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಆ ಅದೃಷ್ಟ ಮಾತ್ರದಿಂದಲೇ ಈ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲ ನೀವು ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ? ಕಾಳ ಸರ್ಪ ಕಚ್ಚಿದವನನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವನ್ನು ಛೇದಿಸದ ಹೊರತಾಗಿ ಮತ್ತಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರಮರ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತದಿಕ್ಯವು ಹೆಚ್ಚಿ ಅದರಿಂದ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ತೋಯಿಸದ ಹೊರತಾಗಿ ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲು. ಪ್ರಾಣೇಶ್ವರ, ಈ ಘೋರ ಹತ್ಯಾಕಾಂತವನ್ನು ನಿಲ್ಲಿಸಲು ನೀವು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಸ್ವಾಮಿ. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೂ ನನ್ನ ಈ ಕೊನೆಯ ಪ್ರಯತ್ನ ವಿಫಲವಾಗುವುದು ಪ್ರೇಯಸಿ. ಸ್ವಾಮಿ, ನಯನ ಮನೋಹರಿಯೇ ಪ್ರಿಯ ಸುಂದರವನೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರವನೇ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿ ದಯಾಮಯಿ ಮಂದರ ಗಿರಿಧರ ನರಸಿ ದಯಾಮಯಿ ಚಂದ ಸಯನ ಶ್ರೀ ಕಮಲಮುಖಿಯ ಸುಂದರಿಯೇ ಆನಂದದ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ನಯನ ಮನೋಹರಿಯೇ ಪ್ರಿಯ ಸುಂದರವನೇ ನಯನ ಮನೋಹರಿಯೇ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನವರಿಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನವರಿಸಿ ಮನ ಮಂದಿರದಲ್ಲಿ ನೆಲೆಸಿ ಮಂದಿರದಲ್ಲಿ ನೆಲೆಸಿ ಪ್ರಣಯಾನಂದದಿ ನಿರಸ ಬೀರುವ
ತಾರೆಯೇ ಒಲವನು ತೋರೆಯೇ ಇಲ್ಲುಕು ನೀಲ ಬರೀ ಅಯ್ಯ ನಮನೋರಿಯೇ ಪ್ರಿಯ ಸುಂದರವನಿ ಅಯ್ಯ ನಮನೋರಿಯೇ ಬಂದರ ಗಿರಿಧರ ನರವಿದಯಾಮಯಿ ಮಂದರ ಗಿರಿಧರ ನರತಿದಯಾಮಯಿ ಸಿಂಧು ಶಯನ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ಶಯನ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಸರಿ ಸಮಾನರನಗೆ ಸರಿ ಸಮಾನರನಗೆ ತ್ರಿಭುವನದೊಳಗೆ ಗೆಲ್ಲುವರಾರು ತ್ರಿಭುವನದೊಳಗೆ ಗೆಲ್ಲುವರಾರು ಸರಿ ಸಮಾನರನಗೆ ಅಕ್ರೂರ ಕುಧರ್ಮ ಹೇಳಿ ಶತ್ರುಗಳ ಗಡಗಡ ನಡುಗಿಸಿ ಮಹಾಪ್ರಭು ಹೇಳಿ ಶತ್ರುಗಳ ಗಡಗಡ ನಡುಗಿಸಿ ದಾರುಣಿಯೊಳಗೆ ಮೆರೆಯುವೆನ ದಾರುಣಿಯೊಳಗೆ ಮೆರೆಯುವೆನ ಚಂಡತನದಲ್ಲಿ ಖಂಡಿಸಿ ಅವರ ಚಂಡತನದಲ್ಲಿ ಖಂಡಿಸಿ ಅವರ ಧೀರ ಸೂರನ ತರದಲ್ಲಿ ಬಾಳ್ವೆ ಧೀರ ಸೂರನ ತರದಲ್ಲಿ ಬಾಳ್ವೆ ಸರಿಸು ಮಾನನೆನಗೆ ದುರ್ವರ್ಣನಿಗೆ ಗೆಲ್ಲುವರಾರು ತ್ರಿಭುವನದೊಳಗೆ ಗೆಲ್ಲುವರಾರು ಸರಿಸ ಮಾನನೆನಗೆ ಧೀರ ನಿಲ್ಲಿಸುತ್ತೆ ದಾರುಣಿಯೊಳಗೆ ಧೀರ ನಿಲ್ಲಿಸುತ್ತೆ ದಾರುಣಿಯೊಳಗೆ ಸರಿಸಮನಾರು ತ್ರಿಭುವನದೊಳಗೆ ಸರಿಸಮನಾರು ತ್ರಿಭುವನದೊಳಗೆ ಅದಮರನು ಭಜಿಸುವೆನು ಕ್ಷಣದೊಳಗೆ ಅದಮರನು ಭಜಿಸುವೆನು ಕ್ಷಣದೊಳಗೆ ಸರಿ ಸಮಾನರೆನಗೆ ತ್ರಿಭುವನದೊಳಗೆ ಗೆಲ್ಲುವರಾರು ತ್ರಿಭುವನದೊಳಗೆ ಗೆಲ್ಲುವರಾರು ಸರಿ ಸಮಾನರೆನಗೆ ಸರಿ ಸಮಾನರೆನಗೆ ಸರಿ ಸಮಾನರೆನಗೆ ಮಂತ್ರಿಯಾದ ಅಕ್ರೂರನೇ ಮಹಾಪ್ರಭು ನಮ್ಮ ಮಧುರಾ ನಗರಿಯಲ್ಲಿ ಶ್ರೀಹರಿಯ ದಯದಿಂದ ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಬಾಳುತ್ತಿರುವರೆ ಆ ವಿಚಾರವನ್ನು ತಿಳಿಸು. ಅಪ್ಪಣೆ ಮಹಾಪ್ರಭು ಲಲಿಸೈ ಪ್ರಭು ಲೀಲೆಯಿಂದ ಕೇಳಿ ಲಲಿಸೈ ಪ್ರಭು ಲಾಲಿಸೈ ಪ್ರಭು ಲೀಲೆಯಿಂದ ಕೇಳಿ ಲಾಲಿಸೈ ಪ್ರಭು ಮಹಾಪ್ರಭು ಅಕ್ರೂರ ಧರ್ಮ ಪ್ರಭುವೇ ನಿಮ್ಮ ಮರ್ಮವರಿತು ಮುಂದ ಮಹಾಪ್ರಭು ಧರ್ಮ ಪ್ರಭುವೇ ನಿಮ್ಮ ಮರ್ಮವರಿತು ಮುಂದ ಧರ್ಮದಿಂದ ಪ್ರಜೆಗಳು ನಿರ್ಮಲಾಗಿದ್ದರು ಲಾಲಿಸೈ ಪ್ರಭು ಲೀಲೆಯಿಂದ ಕೇಳಿ ಲಾಲಿಸೈ ಪ್ರಭು ಮಹಾಪ್ರಭು ಅಕ್ರೂರ ಬ್ರಹ್ಮಚಾರಿ ವೈಕ ತುಕರೋದಿಯೋಗೆ ಮಹಾಪ್ರಭು ಅಕ್ರೂರ ಬ್ರಹ್ಮಚಾರಿ ವೈಕ ತುಕರೋದಿಯೋಗೆ ಧರ್ಮದಿಂದ ಪ್ರಜೆಗಳು ನಿರ್ಮಲಾಗಿದ್ದರು ಲಾಲಿಸೈ ಪ್ರಭು ಲೀಲೆಯಿಂದ ಕೇಳಿ ಲಾಲಿಸೈ ಪ್ರಭು ಪ್ರಭು ಅಕ್ರೂರ ತಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಕೂಡ ಹತ್ಯೆಯಿಂದ ಭರಿತರಾಗಿರುವರು. ಅದು ಅಲ್ಲದೆ ನಮಗೆ ಬೇಕಾದ ಕಾಣುಗಳನ್ನು ಮೊದಲೇ ತಂದೊಪ್ಪಿಸಿದರು. ಮುಂದೇನಪ್ಪಣೆ? ಬಲೆ ಬಲೆ ಅಕ್ರೂರ, ಬಹಳ ಸಂತೋಷ. ನಿನ್ನ ನುಡಿಗಳನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ಕುಳಿತುಕೋ. ಅಪ್ಪಣೆ ಮಹಾಪ್ರಭು. ಋತುವರ್ಮ ಮಹಾಪ್ರಭು. ಬೇಳು ಸೈನ್ಯನಾಥ ವಿವರವ ಬೇಳು ಸೈನ್ಯ
ಸೈನ್ಯನಾಥ ಬೇಳು ಸೈನ್ಯನಾಥ ವಿವರವ ಬೇಳು ಸೈನ್ಯನಾಥ ಧರಣಿ ಪಾಲರು ನಿರುತದಿಂದಲೇ ಧರಣಿ ಪಾಲರು ನಿರುತದಿಂದಲೇ ಶತ್ರು ರಾಜರು ಭೀತಿ ಪಡುವರೆ ಶತ್ರು ರಾಜರು ಭೀತಿ ಪಡುವರೆ ವರಸಾವಂತರೆ ಹರ್ಷದೊಳನಗೆ ವರಸಾವಂತರೆ ಹರ್ಷದೊಳನಗೆ ಭಜಿಸುವರೇ ಈ ಧರೆಯೊಳಗೆ ಭಜಿಸುವರೇ ಈ ಧರೆಯೊಳಗೆ ಬೇಳು ಸೈನ್ಯನಾಥ ವಿವರವ ಬೇಳು ಸೈನ್ಯನಾಥ. ಮಂತ್ರಿಯಾದ ಕೃತವರ್ಮನೆ, ನಮ್ಮ ಸೈನ್ಯದ ಬಲಾಬಲವನ್ನು ಯಾವ ರೀತಿ ಇಟ್ಟಿರುವೆ ಆ ವಿಚಾರವನ್ನು ತಿಳಿಸು. ಅಪ್ಪಣೆ ಮಹಾಪ್ರಭು. ವೈರಿಗಳು ಎಲ್ಲಡಗಿದರು ನಾಂ ಬಿಡದು ಕ್ಷಣದೋಳು ನಾಂ ಬಿಡದು ಎಲ್ಲಡಗಿದರು ನಾಂ ಬಿಡದು ಕ್ಷಣದೋಳು ನಾಂ ಬಿಡದು ಕ್ಷಣದೋಳು ನಾಂ ಬಿಡದು ಕ್ಷಣದೋಳು. ಮಹಾಪ್ರಭು, ಚಂಡ ಶತ್ರುಗಳ ಗುಂಡಿಗೆ ತೆರೆದು ಚಂಡ ಶತ್ರುಗಳ ಗುಂಡಿಗೆ ತೆರೆದು ಚಂಡಾಡುವೆ ಭೂಮಂಡಲದೊಳಗೆ ಚಂಡಾಡುವೆ ಭೂಮಂಡಲದೊಳಗೆ ಅದಮರ ಪಿಡಿದು ಹೃದಯವ ಸೀಳಿ ಅದಮರ ಪಿಡಿದು ಹೃದಯವ ಸೀಳಿ ವಿಧ ವಿಧದಿಂದಲೇ ಮೆರೆಯುವೆನು ವಿಧ ವಿಧದಿಂದಲೇ ಮೆರೆಯುವೆನು ವಿಧ ವಿಧದಿಂದಲೇ ಮೆರೆಯುವೆನು. ಆ ವೈರಿಗಳು ಎಲ್ಲಡಗಿದರು ನಾಂ ಬಿಡೆನು ಕ್ಷಣದೋಳು ನಾಂ ಬಿಡೆನು ಕ್ಷಣದೋಳು ನಾಂ ಬಿಡೆನು ಕ್ಷಣದೋಳು. ಮಹಾಪ್ರಭು, ನಮ್ಮ ಸೈನ್ಯವನ್ನು ಕಂಡರೆ ಪರರಾಜ್ಯರ ಸೈನ್ಯವು ಸಿಂಹವನ್ನು ಕಂಡ ಆನೆಯಂತೆ ಗರುಡನನ್ನು ಕಂಡ ಸರ್ಪದಂತೆ ಎದರಿ ಬೆದರಿ ಬೆಂಡಾಗಿ ಚದರಿ ಓಡಿ ಓಡುತ್ತಿರುವುದು. ಮಹಾಪ್ರಭು, ಅದಾರಿಯನಗೆ ಸರಿಸಮರು ಅದಾರಿಯನಗೆ ಸರಿಸಮರು ಭೂ ಜಗದಿ ಮೆರೆಯುವೆನು ಭೂ ಜಗದಿ ಮೆರೆಯುವೆನು ಅದಾರಿಯನಗೆ ಸರಿಸಮರು ಶತ್ರುಭೂಪರ ಶಿರಿಗೆ ಸಿಕ್ಕರು ಶತ್ರುಭೂಪರು ಇಳಿಗೆ ಸಿಕ್ಕರು ಪುಡಿ ಪುಡಿ ಬೈಯುವೆ ವೈರಿಗಳ ಅದಮರ ಪಿಡಿಯುತ್ತೆ ಮದವನ್ನು ಮುರಿವೆ ಅದಮರ ಪಿಡಿಯುತ್ತೆ ಮದವನ್ನು ಮುರಿವೆ ಅದಾರಿಯನಗೆ ಸರಿಸಮರು ಅದಾರಿಯನಗೆ ಸರಿಸಮರು ಅದಾರಿಯನಗೆ ಸರಿಸಮರು. ಮಹಾಪ್ರಭು, ಕೃತವರ್ಮ, ಬಲೆ ಬಲೆ, ಬಹಳ ಸಂತೋಷ. ನಾನೇ ಮಹಾಧನ್ಯನು ನಾನೇ ಧನ್ಯನು ನಿನ್ನ ಸುಗುಣ ಸಂಪನ್ನರ ನಿನ್ನ ಸುಗುಣ ಸಂಪನ್ನರ ಸತ್ಸಂಗವಿರಲಾಗಿ ನಾನೇ ಮಹಾಧನ್ಯನು. ಅಕ್ರೂರ ಕೃತವರ್ಮ, ಫಲಧರ ನಾಳ್ವಿಕೆಯಲ್ಲಿಯ ಪ್ರಜೆಗಳು ಬಲು ಸಂತೋಷಿ ಬಾಳುವರೆ ಫಲಧರ ನಾಳ್ವಿಕೆಯಲ್ಲಿಯ ಪ್ರಜೆಗಳು ಬಲು ಸಂತೋಷಿ ಬಾಳುವರೆ ಸಲಲಿತ ಶೋಭೆಗೆ ಅಲೆಗಳ ಕಾರಣ ಸಲಲಿತ ಶೋಭೆಗೆ ಅಲೆಗಳ ಕಾರಣ ಜಲಚರ ಜೀವಿ ಪಗುಣ ನದಿಗಳ ಸಲಲಿತ ಶೋಭೆಗೆ ಅಲೆಗಳ ಕಾರಣ ಜಲಚರ ಜೀವಿ ಪಗುಣ ನದಿಗಳ ನಾನೇ ಮಾದರಿ
ನನ್ನ ಉನ್ನತಿ ಗೋಲ್ವರು ಇನ್ನಾರಿರುವರು ಈ ಯುಗದ ಪನ್ನಗಡೆಯ ನನ್ನ ಉನ್ನತಿ ಗೋಲ್ವರು ಇನ್ನಾರಿರುವರು ಸನ್ನಿವೇಶವನ್ನರಿತು ದೈತ್ಯರ ಸನ್ನಿವೇಶವನ್ನರಿತು ದೈತ್ಯರ ಒಲ್ವ ಕೃಷ್ಣ ಎಂದನು ಜನಾಗಿರಲು ಸನ್ನಿವೇಶವನ್ನರಿತು ದೈತ್ಯರ ಕೊಲ್ವ ಎಂದನು ಜನಾಗಿರಲು ನಾನೇ ಮಹಾಧನ್ಯನು ಇಂಥ ಸುಗುಣ ಸುಂದರ ಸತ್ಸಂಗವಿರಲಾರೆ ನಾನೇ ಮಹಾಧನ್ಯನು ನಾನೇ ಮಹಾಧನ್ಯನು ನಾನೇ ಮಹಾಧನ್ಯನು. ಅಕ್ರೂರ ಕೃತವರ್ಮ ಪ್ರಭು ನಿಮ್ಮಂತ ವೀರರು ವೀರ ಸಾಹಸಿಗಳು ನನ್ನ ರಾಜ್ಯದಲ್ಲಿರುವಾಗ ನನ್ನ ಭುಜಬಲಕ್ಕೆ ಒಂದು ಕೊರತೆಗಳೆಂದರೆ ನಿಮ್ಮ ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ. ಅಪ್ಪಣೆ. ಮಹಾಪ್ರಭು. ಪ್ರಭುಗಳೇ ಜಯವಾಗಲಿ. ಯಾರು ವರ್ತಮಾನವೇನು? ನಿಮ್ಮ ಪ್ರಿಯ ಶಿಷ್ಯನಾದ ಕೌರವೇಶ್ವರ ಇತರೇ ಬರ್ತಿರುವರು. ಏನು ನನ್ನ ಪ್ರಿಯ ಶಿಷ್ಯನಾದ ಕೌರವೇಶ್ವರನು ಬರುತ್ತಿರುವನೆ? ಬರಲಿ ಬರಲಿ, ಬಹಳ ಸಂತೋಷ. ಗುರುದೇವರಿಗೆ ಪ್ರಣಾಮಗಳು. ಕೌರವೇಶ್ವರ ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ. ಆಗಬಹುದು. ಅಂದದ ಶಿಲೆಗಳು ನಲಿದಾಡಿವೆ, ಅಂದದ ಶಿಲೆಗಳು ನಲಿದಾಡಿವೆ, ಅದರ ಪೌನೀರ ಪರಿಮಳ ಹೂಬಿರಿದು. ಅಂದದ ಶಿಲೆಗಳು ನಲಿದಾಡಿವೆ. ಮೋಹಿನಿಯೊಂದರೆ ಇವಳೆ ಸರಲ್ಲವೇ, ಫಲ ಮೊಗ ತುಂಬಿದ ಚಲುವಲ್ಲವೇ. ಮೋಹಿನಿಯೊಂದರೆ ಇವಳೆ ಸರಲ್ಲವೇ, ಮನ ಮೊಗ ತುಂಬಿದ ಚಲುವಲ್ಲವೇ. ನಾಯಕಿಯೇ ನಿನಗೆ ಹೂವಲ್ಲವೇ, ನಾಯಕಿಯೇ ನಿನಗೆ ವಲ್ಲವೇ. ಮನಸ್ಸನ್ನು ಕೆಣಕಿದ ಚಲುವಲ್ಲವೇ, ನನ್ನ ಮನಸ್ಸನ್ನು ಕೆಣಕಿದ ಚಲುವಲ್ಲವೇ. ಮುತ್ತಿನ ಮಾಲೆಯ ಕಟ್ಟಿ ತಂದಿಗ ಎಳ್ಳೊಂದು, ತೈತೈಯನ್ನು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು. ಮುತ್ತಿನ ಮಾಲೆಯ ಕಟ್ಟಿದಂತಿಗ ಎಳ್ಳೊಂದು, ತೈತೈಯೊಂದು ನಾಟ್ಯವಾಡುದ ಬರುವುದು ಮತ್ತೊಂದು. ಮುಖದಲ್ಲಿ ಮುಖ ಬಿಟ್ಟು ಹಾಡುತ್ತಲಿಗುವುದು, ಮುಖದಲ್ಲಿ ಮುಖ ಬಿಟ್ಟು ಹಾಡುತ್ತಲಿಗುವುದು. ಆಡುತ್ತಾ ಬರುವುದು ತುಂಬಿಯ ತೆರದಿ, ಆಡುತ್ತಾ ಬರುವುದು ತುಂಬಿಯ ತೆರದಿ, ಆಡುತ್ತಾ ಬರುವುದು ತುಂಬಿಯ ತೆರದಿ. ಅಂದದ ಶಿಲೆಯರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆಯಳು ನಲಿದಾಡಿವೆ, ನಲಿದಾಡಿವೆ. ಕೌರವೇಶ್ವರ, ಹಸ್ತಿನಾವತಿಯಲ್ಲಿ ಸರ್ವರು ಸೌಖ್ಯವೇ? ಸೌಖ್ಯರುವರು ಗುರುದೇವ. ಅಲ್ಲದೆ ನೀನು ಇಲ್ಲಿ ಬಂದ ವಿಚಾರವನ್ನು ತಿಳಿಸು. ಗುರುದೇವ, ಆ ಪಾಂಡವರಿಗೂ ನಮಗೂ ಭಯಂಕರವಾದ ಯುದ್ಧವು ಬಂದೊದಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷ ವಹಿಸಬೇಕೆಂದು ಪ್ರಾರ್ಥಿಸಿಕೊಳ್ಳಲು ನಾನು ಇಲ್ಲಿಗೆ ಬಂದಿರುವೆನು. ಕೌರವೇಶ್ವರ, ನಾನು ನಿನ್ನ ಪಕ್ಷ ವಹಿಸಿ ರಣರಂಗದಲ್ಲಿ ಆ ಬಡ ಪಾಂಡವರನ್ನು
ಈ ನನ್ನ ಲಾಯದಿಂದ ಧ್ವಂಸ ಮಾಡಿಬಿಡುವುದು. ಚಿಂತಿಸಬೇಡ, ನಡೆ ಕೌರವೇಶ್ವರ. ನಾನಿನ್ನು ಬರಲೆ ಗುರುದೇವ. ನಡೆ. ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು, ದರೆಯೋಳ್ ಸಮಾನರಾರಿಯರು. ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು, ದರೆಯೋಳ್ ಸಮಾನರಾರಿಯರು. ಗಡ ಗಡನೆ ಪಡ ನಡುಗಿಸಿ ಕಳರ, ಗಡ ಗಡನೆ ಪಡ ನಡುಗಿಸಿ ಕಳರ. ದುಷ್ಟ ಮನುಜರ ಧೂಳಿಗೊಯ್ಯುವೆ, ದುಷ್ಟ ಮನುಜರ ಧೂಳಿಗೊಯ್ಯುವೆ. ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು, ದರೆಯೋಳ್ ಸಮಾನರಾರಿಯರು. ಪದ್ಮನಾಭದಯದಿಂದಲಿ ಮೆರವೆ, ಪದ್ಮನಾಭದಯದಿಂದಲಿ ಮೆರವೆ. ಜಗಕುಲ ರಾಜ್ಯವನ್ನಾಳುವೆನು, ಜಗಕುಲ ರಾಜ್ಯವನ್ನಾಳುವೆನು. ಸರಿಸಮನಾರೋ ತ್ರಿಭುವನದೊಳಗೆ, ಸರಿಸಮನಾರೋ ತ್ರಿಭುವನದೊಳಗೆ. ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು, ದರೆಯೋಳ್ ಸಮಾನರಾರಿಯರು. ಅಂತೂ ಕೃಷ್ಣನ ಸಹಕಾರವು ದೊರೆಯಿತು, ಗುರುದೇವ ಬಲರಾಮನ ಸಹಾಯವೂ ದೊರೆಯಿತು. ಇನ್ನು ಆ ಪಾಂಡವರಾದರೂ ಈ ಪುತ್ರಿಯನ್ನಾಳಲು ಅಸಮರ್ಥರು. ಅವರಿಗೆ ನ್ಯಾಯಯುತವಾಗಿ ಅರ್ಥರಾಜ್ಯ. ಅವರು ನನ್ನಂತ ಗಂಡುಗಳೇ ಆಗಿದ್ದರೆ ನನ್ನೊಡನೆ ಹೋರಾಡಿ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ, ಎಲ್ಲದೆ ಮತ್ತೊಮ್ಮೆ ಕಾಡಿಗೆ ಹೋಗಲಿ. ಈ ಧರ್ಮಕ್ಷೇತ್ರ ಕುರುಕ್ಷೇತ್ರದ ಯುದ್ಧದಲ್ಲಿ ಈ ದುರ್ಯೋಧನದೇ ಜಯ, ಆ ಪಾಂಡವರಿಗೆ ಅಪಜಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಮಡದಲೆಂದು ಯೋಗವ ಸೈನ್ಯ, ಧ್ವಂಸ ಮಾಡಿ ಬಿಡುವನ ಪಾಂಡವ ಸೈನ್ಯ. ಕೃಷ್ಣನೆಂದು ಮಡದಲೆಂದು ಯೋಗವ ಸೈನ್ಯ, ಧ್ವಂಸ ಮಾಡಿ ಬಿಡುವನ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ಭೀಷ್ಮಕಾತೋಣ ಅಶ್ವತ್ಥಾಮರು, ಹನ್ನದವನ ಸೈನ್ಯವಾದಿ ಸಮರ ವೀರರು. ಭೀಷ್ಮಕಾತೋಣ ಅಶ್ವತ್ಥಾಮರು, ಹನ್ನದವನ ಸೈನ್ಯವಾದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಒಲಿಸಿ ಬಿಡುವ ನನ್ನ ತಮ್ಮನು, ಫಲಪಿಡ ಆರಿಸುವ ವೀರ ಕರ್ಣನು. ಭೀಮನನ್ನು, ಆ ಬಂಟ ಭೀಮನನ್ನು, ಭೀಮನನ್ನು ಒಲಿಸಿ ಬಿಡುವ ನನ್ನ ತಮ್ಮನು, ಫಲಪಿಡ ಆರಿಸುವ ವೀರ ಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣ ಮೊರೆಯ ಕೇಳು,
ಧರೆಗೆ ಭಾರವೇ ಎಲ್ಲಾದರೂ ಮಗತ್ತವೆ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನು ಗೋವಿಂದ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನು ಗೋವಿಂದ. ಮುಂದೆ ಗತಿಯ ಕಾಣುತ್ತೀಯ, ತಂದೆ ಸಲಹು ಮಾನುತ್ತೀಯ. ಮುಂದೆ ಗತಿಯು ಕಾಣೆನಯ್ಯ, ತಂದೆ ಸಲಹು ಮಾನುತ್ತೀಯ. ಹರಿಯ ಎಲ್ಲೆಲ್ಲಿ ಮರೆತ ಮೇಲೆ ಧರೆಗೆ ಭಾರವೇ ಎಲ್ಲ ಜನುಮ ವ್ಯರ್ಥವೇ. ಜೀವವೊಂದು ನಾಮರವು ಏನ್ ವಿಚಿತ್ರ ನಾಟಕ. ಜೀವವೊಂದು ನಾಮರವು ಏನ್ ವಿಚಿತ್ರ ನಾಟಕ. ಮುಂದೆ ಬರುವುದು ತಿಳಿಯೋ ದೇವನಿಂದ ನೇಮಕ. ಮುಂದೆ ಬರುವುದೊಂದು ತಿಳಿಯೋ ದೇವನಿಂದ ನೇಮಕ. ಹುಟ್ಟು ಸಾವು ಹುಟ್ಟನೆಲ್ಲ ತಿಳಿದು ಕುಳಿತ ಹೇ ಭೂಪ. ಹುಟ್ಟು ಸಾವು ಹುಟ್ಟನೆಲ್ಲ ತಿಳಿದು ಕುಳಿತ ಹೇ ಭೂಪ. ಪಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೆಯೇನು ನಾಯಕ. ಪಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೆಯೇನು ನಾಯಕ. ಹರಿಯ ಎಲ್ಲನಿ ಮರೆತ ಮೇಲೆ ಧರೆಗೆ ಭಾರವೇ ಎಲ್ಲ ಜನುಮ ವ್ಯರ್ಥವೇ. ಕೃಷ್ಣ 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 ಪಾಂಚಾಲಿ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯ. ಸೈರಿಸುತ್ತಾಪವಲಲ ಮಣಿಯ. ಪಾಂಚಾಲಿ ಏತಕ್ಕೆ ಚಿಂತಿಪೆ ಲಲ ಮಣಿಯ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯ. ಪಾಂಚಾಲಿ ಪಂಚ ಪಾಂಡವರ ಅರಸಿ ಎಂದೆನಿದೆ. ಪಂಚ ಪಾಂಡವರ ಅರಸಿ ಎಂದೆನಿದೆ. ಮನದೋಳಿ ಪರಿ
ಮನದೋಳಿ ಪರಿ ದುಃಖಿ ಪುದು ತರವೆ ಶ್ರೀಹರಿಯಾಜ್ಞೆಯ ದ್ರೌಪದ ಪಾಂಚಾಲಿ ಶ್ರೀಹರಿಯಾಜ್ಞೆಯ ಮೀರಿ ನಡೆದರೆ ಶ್ರೀಹರಿಯಾಜ್ಞೆಯ ಮೀರಿ ನಡೆದರೆ ಬರುವುದು ನಮಗೆ ಅಪಕೀರ್ತಿಯು ದೇವಿ. ಬರುವುದು ನಮಗೆ ಅಪಕೀರ್ತಿಯು ದೇವಿ. ಏತಕ್ಕೆ ಚಿಂತಿಪೆ ಧ್ರುವದ ಕುಮಾರಿಯ ಸೈರಿಸುತ್ತಾ ಪವಲಲಾಮಣಿಯ ಸೈರಿಸುತ್ತಾ ಪವಲಲಾಮಣಿಯ ಏತಕ್ಕೆ ಚಿಂತಿಪೆ ಧ್ರುವದ ಕುಮಾರಿಯ ಧ್ರುವದ ಕುಮಾರಿಯ ದ್ರೌಪದ ಪಾಂಚಾಲಿ ನಡೆದ ಹೋದ ಘಟನೆಗಳನ್ನು ಅನುದಿನವೂ ನೆನೆದು ಈ ಪರಿ ದುಃಖಿಸುವುದು ದುಃಖಿಸುವುದು ತರವಲ್ಲ. ಶ್ರೀಕೃಷ್ಣ ಪರಮಾತ್ಮನ ಕೃಪೆಯಿಂದ ನಿನ್ನ ಪಂಥವು ಈರೇರುವುದು. ಈ ಪರಿಯ ಚಿಂತೆಯನ್ನು ಬಿಟ್ಟು ಶಾಂತಳಾಗು ದ್ರೌಪದ. ಶಾಂತಿ ಶಾಂತಿ ಶಾಂತಿ. ಏನು ಮುಗಿದಿಲ್ಲವೇ ನನ್ನ ನಿನ್ನ ಹುಚ್ಚುತನದ ಭ್ರಾಂತಿ. ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮೈವರನ್ನು ಕೊಲ್ಲಲೆಸಿದ ಆ ವಿಷದಂಶಗಳೊಡನೆ ನಮಗೆ ಶಾಂತಿ. ದೌತ್ಯದಲ್ಲಿ ನಮ್ಮ ಸಿರಿ ಸಂಪತ್ತನ್ನೆಲ್ಲ ಅಪಹರಿಸಿ ಘೋರ ಕಷ್ಟ ಪರಿವಿಲ್ಲದೆ ನೆರೆದ ಸಭಾಂಗಣದಲ್ಲಿ ಪಾಂಚಾಲಿ ಬಾರನ್ನ ತೊಡೆಯನ್ನು ಅಲಂಕರಿಸಿವೆ ಎಂದು ತೊಡೆ ತಟ್ಟಿ ಕರೆದನಲ್ಲೋ ದುರ್ಯೋಧನ. ಆಗಲು ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಜ್ಞಾತವಾಸವನ್ನು ಕಳೆದೆವಲ್ಲೋ ಶಾಂತಿ. ಈಗಲೂ ಶಾಂತಿ. ಅದನ್ನೆಲ್ಲ ಈಗ ಸ್ಮರಿಸಿ ಫಲವಿಲ್ಲ. ಕೇಳುನಿ ಅಗ್ರಜ ಬೆಡರು ಕೇಳುನಿದು ಅಗ್ರಜ ಕೇಳುನಿ ಅಗ್ರಜ ಬೆಡರು ಕೇಳುನಿದು ದೇವೀವನ ಫಲ ಫಲ ಫಲ. ಆ ದುರುಳರ ಛಲ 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 ನಿನ್ನಾಳೆಗೂ ಸಮರದಿ ಅವರನ್ನು ಒಲಿಸದೆ ಬೆಡರು ಕಣದಳು ರಕ್ತವ ಸುರಿಸದೆ ತಿರುಗಿ ಬರೆದು ಅಗಲು. ನಿನ್ನಾಳೆಗೂ ಸಮರದಿ ಅವರನ್ನು ಒಲಿಸದೆ ಬೆಡರು ಕಣದಳು ರಕ್ತವ ಸುರಿಸದೆ ತಿರುಗಿ ಬರೆದು ಕೇಳರಿ ಅಗಲು. ಬಿಡಲು ಕೇಳರಿದು ಅಗಲು. ಮಧ್ಯಮ ಪಾಂಡವನಿಗೆ ಹೊಳೆಯನ್ನು ತೊಡಿಸಿದರು. ಕಡು ಎಸಗಿದರು ಅಗಲು. ಮಧ್ಯಮ ಪಾಂಡವನಿಗೆ ಹೊಳೆಯನ್ನು ತೊಡಿಸಿದರು. ಕಡು ಎಸಗಿದರು. ಮಗಳನ್ನು ಪಾಂಡವರನ್ನು ಮೋಸವ ಮಾಡಿದ ಕೌರವರು ಅವರು ಎಳೆಯನ್ನು ಸೀಳದೆ
ನಾನು ಹೋದ ಮಿತ್ರನ ಒಣಗು ಬಿಡನು ಪಗಡೆಯಾಡಲಿ ಪಾಂಡವರನ್ನು ಮೋಸವ ಮಾಡಿದ ಕೌರವರ ಅವರು ಎಲೆಯಲು ಸೀಳದ ನಾನು ಹೋದ ಮಿತ್ರನ ಒಣಗು ಬಿಡನು ಕೇಳುರಿ ಬಿಡನು ಕೇಳುರಿದು ಚಲೋ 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 ಹಕ್ಕಲು ಕೇಳಲಿ ಹಕ್ಕಲು ಬಿಡಲು ಕೇಳಲಿದು ಆದ್ದರಿಂದ ಭಯಂಕರ ಕುರು ಸಂಗ್ರಾಮ ಕ್ಷೇತ್ರದಲ್ಲಿ ಕುರು ರಕ್ತಪಾನದೊಂದಿಗೆ ನಮ್ಮ ಬಂಧವನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿ ಇಲ್ಲ ಅಗ್ರಜ, ಶಾಂತಿ ಇಲ್ಲ. ಭೀಮಸೇನ, ದುಡುಕಬೇಡ. ನಿನ್ನ ಹೃದಯದಲ್ಲಾಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಮುಂದೆ ನಡೆಯುವ ಮಹಾಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಮ್ಮ ಪಕ್ಷ ವಹಿಸುವನೆಂದು ಅಭಯವನ್ನು ಕೊಟ್ಟಿರುವರು. ಈಗಾಗಲೇ ಈ ವಿಚಾರವನ್ನು ದೂತನು ನನಗೆ ತಿಳಿಸಿರುವನು. ಇನ್ನೇನು ಅರ್ಜುನನ ಜೊತೆಯಲ್ಲಿ ಪರಮಾತ್ಮನು ಬರುವ ವೇಳೆ ಆಯಿತು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಈ ಪರಿಯ ಚಿಂತೆಯನ್ನು ಬಿಟ್ಟು ಶಾಂತನಾಗು ಸಹೋದರ. ಬನ್ರಿ ಈ ಕಡೆ. ಪರಮಾತ್ಮ, ಈ ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸಿ. ವಿಜಯಶಾಲಿಗಳಾಗಿ ಪಾಂಡುಪುತ್ರರೇ. ಪರಮಾತ್ಮ, ಈ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷ ವಹಿಸಿದೆಯಾ. ದೇವ ದೇವ, ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮನಂದನ, ನನ್ನನ್ನು ಅಷ್ಟೊಂದು ಏಕೆ ಹೊಗಳುತ್ತಿರುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಜೀವನದ ಮುಖ್ಯ ಉದ್ದೇಶ. ಅದು ಆಗಿರಲಿ, ಸಂಧಿಯ ವಿಚಾರವಾಗಿ ಯಾವ ಕಾರ್ಯವನ್ನು ಕೈಗೊಂಡಿರುವೆ ಅದನ್ನು ತಿಳಿಸು. ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗೋಸ್ಕರ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಅಂದರೆ ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಕಮಲಾಕ್ಷ ಕಲಸ ಮುಗುಳೆಯಂತೆ ಸಿರಿಮೋಗ ನಸ್ವರ. ಚಲನ ಮುಗುಳೆಯಂತೆ ಸಿರಿಮೋಗ ನಸ್ವರ ಶಿವನನ್ಮಯ ಆಶಾಶ್ವತ ನರಜ ಹಿಮದನ್ಮಯ ಆಶಾಶ್ವತ ನರಜನ್ಮ. ಹಿಮದನ್ಮಯ ಆಶಾಶ್ವತ ನರಜನ್ಮ ಸಮರವನೊಲ್ಲೆನಯ್ಯ. ಪರಮಾತ್ಮ, ದರೆಯದುರಾಸೆಗೆ ಕಾಳಗ ಬಯಸೆ ನರಹತ್ಯೆಗೆ ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಣುವೆ. ದರೆಯದುರಾಸೆಗೆ ಕಾಳಗ ಬಯಸೆ ನರಹತ್ಯೆಗೆ ಗುರು ಬಾಂಧವರ ಶವಗಳ ಕಾಣುವೆ. ಹೆಣ್ಣು ಹೊನ್ನು ಮಂಡಿಗೋಚರ ಹೆಣ್ಣು ಹೊನ್ನು ಮಂಡಿಗೋಚರ ಇಂದ್ರನೇ
ಭೂಮಿಯನ್ನು ಯಾರಾಡಿದರು ಸಮರವನೊಲ್ಲೆನೆಯ ಕಮಲಾಕ್ಷ ಕಲದ ಮಗುಳೆಯಂತೆ ಸಿರಿಮೋಗ ರಸದ ಕಲದ ಮಗುಳೆಯಂತೆ ಸಿರಿಮೋಗ ಹಿಮದನ್ಮಯ ಆಶಾಶ್ವತನರ ಜನ್ಮ ಹಿಮದನ್ಮಯ ಆಶಾಶ್ವತನರ ಜನ್ಮ ಹಿಮದನ್ಮಯ ಆಶಾಶ್ವತನರ ಸಮರವನೊಲ್ಲೆನೆಯ ಸಮರವನೊಲ್ಲೆನೆಯ ಎದುಪದೇ ಪರಮಾತ್ಮ ಅಸ್ಥಿರವಾದ ರಾಜ್ಯಗೋಸ್ಕರ ಸಕಲ ಬಂಧು ಬಾಂಧವನ್ನು ಪ್ರಜಾಕೋಟೆಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತವಾದ ಈ ಭರತ ಭೂಮಾತೆ ಶಿರದಲ್ಲಿ ಎಪ್ಪು ಕಟ್ಟಿದ ಜಲ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಪರಮಾತ್ಮ. ಆದ್ದರಿಂದ ನೀವೇ ನಮ್ಮ ಸಂಧಾನಿಯಾಗಿ ಹೋಗಿ ಆ ದುರ್ಯೋಧನ ಬಳಿಗೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧನೆ ಇದು. ಧರ್ಮನಂದನ, ನಿನ್ನ ಅಭಿಪ್ರಾಯವು ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹಚರ ಐವರ ಅಭಿಮತ ಭೀಮಸೇನ ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಹಕ್ಕದನೆಂಬ ಬೃಹದಾಕಾರವಾದ ಕಟ್ಟು ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಮಹತ್ವವೆಂಬ ಪಾಶ ನಮ್ಮನ್ನು ಬಿಗಿಯಾಗಿ ಬಂಧಿಸಿದೆ. ಸುಡಬೇಕು ನಮ್ಮ ಹೇಳಿದ ನಮವನ್ನು. ಓ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಅರ್ಜುನ? ಪರಮಾತ್ಮ, ಪಾಲಾಕ್ಷಣ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವ. ಪಾಲಾಕ್ಷಣ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವ. ವಿಧ ವಿಧ ಪ್ರಯೋಗದಿ ಗಳಿಸಿದನ ವಿಜಯನೆಂಬ ಹೆಸರ. ಹರಿಗಳಮ್ಮ ತಗೈಯ ಅಮಿತೋತ್ಸಾಹದಿಂದಿಹ ಅನುಜರ ಈ ಪರಿ ನೋಯುವುದ ತರಬೇಕೆ ಧರ್ಮಜಗೆ. ಕೃಷ್ಣ ಕೃಷ್ಣ ವಾಸುದೇವ, ಅಗ್ರಜನ ಮಾತಿಗೆ ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ?
ಆದಿಯಿಂದಲೂ ಅಪಮಾನ ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳ. ಅವುಗಳನ್ನು ತೊಲಗಿಸಿ ಮುಂಬರಲು ಎಷ್ಟು ಪ್ರಯತ್ನ ಪಟ್ಟರು ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಚಿಚಿ, ಧಿಕ್ಕಾರವಿರಲಿ ಈ ನಮ್ಮ ಏಡಿ ಜನ್ಮಕ್ಕೆ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆ ಸರಿಯೇ. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ಅನುಮೋದಿಸದೇ ಇರುವರೇ. ತಂಗಿ ಅಣ್ಣ, ದೃಪದ ನರೇಂದ್ರ ನಂದಿನಿ ಏಕಮ್ಮ ಕಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಇವರ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೇ? ಅಣ್ಣ, ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ಲೋಕ ಸಮ್ಮತವೆಂತಲೂ ಹೇಗೆ ಹೇಳಲಣ್ಣ? ಈಗ ಚೆನ್ನ ಮರೆತೆಯ ಅಣ್ಣ? ಮರೆತೆಯ ಮೊರೆಯಾಲಿಸಿ ಪೊರೆದುದ ಅಣ್ಣ, ಪತಿಗಳೈವರಿಂದೆನ್ನ ಹತ್ತ ಸಲಿಸೈ ಪಾತಕ ಕುರುಕುಲವ ಹತ ಬಿರುಮುಡಿಯ ಕಟ್ಟುವೆನೆ ದೀಕ್ಷಿಸೆ ಅಣ್ಣ. ಜಗದ ಜನರ ಮಹಾಸ್ಯವ ಸಹಿಸಿನಯ್ಯ. ತನುವನೇಗುವುದೊಂದೇ ರಕ್ಷೆ. ಮಾಧವ ಕೇಶವ ಕೃಷ್ಣ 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 ಶಾಂತಳಾಗು ತಂಗಿ, ಶಾಂತಳಾಗು. ಪರಿತಪಿಸಿದೆನಯ್ಯ ವರದಾಯಕನೇ ಶ್ರೀವಾಸುದೇವನೇ ಜಾರಿ ಕಾಣನೆ. ಪರಿತಪಿಸಿದೆನಯ್ಯ ವರದಾಯಕನೇ ಶ್ರೀವಾಸುದೇವನೇ ಜಾರಿ ಕಾಣನೆ. ಪರಿತಪಿಸಿದೆನಯ್ಯ ಕೃಷ್ಣ. ಬಾಳಲಿ ಬೆಂದೆ ಬಹುದಿನ ನೊಂದೆ. ಬಾಳಲಿ ಬೆಂದೆ ಬಹುದಿನ ನೊಂದೆ. ಕಷ್ಟವ ಪಡಲಾರೆನ ಸ್ವಾಮಿ, ಕಷ್ಟವ ಪಡಲಾರೆನ. ಬಾಳಲಿ ಬೆಂದೆ ಬಹುದಿನ ನೊಂದೆ. ಕಷ್ಟವ ಪಡಲಾರೆನ ಸ್ವಾಮಿ, ಕಷ್ಟವ ಪಡಲಾರೆನ. ಸೃಷ್ಟಿಯೊಡೆಯನೇ ಕೃಷ್ಣ. ಕೃಷ್ಣ ಸೃಷ್ಟಿಯೊಡೆಯನೇ ಶಿಷ್ಟನು ನೀನಯ್ಯ. ಅಣ್ಣ, ಸೃಷ್ಟಿಯೊಡೆಯನೇ ಶಿಷ್ಟನು ನೀನಯ್ಯ.
ಅಣ್ಣ, ತಂಗಿ, ಹೇಳುವೆನು ಕೇಳು. ಧರ್ಮ ಧರ್ಮವೆಂದು ಹಂಬಲಿಸುತ್ತಾ ಜೂಜಿನ ವ್ಯಾಮೋಹ ತಲೆಗೇರಿ ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟು ಸೋತವರು ಈ ಧರ್ಮರಾಯರು. ಇವರ ಅಭಿಪ್ರಾಯಗಳು ಧರ್ಮಸಮ್ಮತ ಅಷ್ಟೇ ಏಕೆ, ಲೋಕಸಮ್ಮತವೂ ಹೌದು. ಆದರೆ ಇವರಿಂದ ನನ್ನ ಪ್ರತಿಜ್ಞೆಯನ್ನು ಈಡೇರಿಸಲು ಸಾಧ್ಯವೇ? ಛೀ, ಇವರು ನನ್ನ ಪತಿ. ಇನ್ನು ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದಂತಹ ಆ ಭಂಡ ಮಗನನ್ನೇ ಕೊಂದಂತಹ ದೋರ್ದಂಡ ಪ್ರಾಣೇಶ್ವರ, ನಿಮಗೇಕೆ ಬೇಕು ಈಗದ ದಂಡ? ಅದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದುಕೊಳ್ಳಿ. ಪಾರ್ಥ, ಫಲ್ಗುಣ, ಕಿರೀಟಿ ಎಂಬ ನಾಮಾಂಕಿತಗಳನ್ನು ಹೊತ್ತು ಪರಶಿವನೊಡನೆ ಹೋರಾಡಿ ಆತನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಪಡೆದಂತಹ ಪರಮವೀರ. ಅಣ್ಣ, ಈ ಕಿರೀಟಿಯಾದರೂ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಆ ವಿರಾಟ ರಾಯನ ಪುತ್ರಿಯಾದ ಉತ್ತರಿಗೆ ನಾಟ್ಯವನ್ನು ಕಳಿಸಲು ಹೋದಾಗ್ಲಿಂದ ಈತನ ಪೌರುಷ ಪರಾಕ್ರಮಗಳು ಎಲ್ಲಿ ಅಡಗಿ ಹೋಗಿದೆಯೋ? ನಿಮಗೇಕೆ ಬೇಕು ಗಾಂಡೀವ? ಅದನ್ನು ಬಿಸಿಟು ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಅಣ್ಣ, ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನನಗೆ ಇವರಾರ ಸಹಾಯವೂ ಬೇಡ. ನಿನ್ನ ಆಜ್ಞೆಯೊಂದಿದ್ದರೆ ನಾನೇ ರಣರಂಗವನ್ನು ಪ್ರವೇಶಿಸಿ ರಣ ಚಂಡಿಯಾಗಿ ಹೋರಾಡಿ ಆ ದುಶ್ಯಾಸನದ ಬಿಸಿ ರಕ್ತದಿಂದ ಈಲಿನ ಬೆಚ್ಚಿದ ಮುಡಿಯನ್ನು ಹಿಡಿದು, ಇಲ್ಲವಾದರೆ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿಯೇ ಪ್ರಾಣ ತ್ಯಾಗ ಮಾಡುವೆನನ್ನ. ಈಗ ಚೆನ್ನಾಯಿತು. ಪತಿಗಳ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಈಕೆಯ ಅಭಿಪ್ರಾಯ ಈಗಾಯಿತಲ್ಲ ಎಂದು ಹೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲೋ? ಏಕೆ ನೀನು ಕೇಳಲಿಲ್ಲವೇ? ಕೇಳಿದರಿಂದಾಗಬೇಕು. ಪ್ರಯೋಜನವಾದವೋ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಸತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ ಎನ್ನುಳಿದ ನಾಲ್ವರು ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಭೀಮಸೇನರಿಗೂ ಯಾವುದೇ ಸಂಬಂಧವಿಲ್ಲ. ಅಬ್ಬಾ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆ ನೆನುತ ಗನಗದಾದಂಡದಿ ಆ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆ ನೆನುತಂ ನುಡಿದೆಯೋ ಗಂಡುಗಲಿ ನೀನಂದು ಜಂಬದ ನುಡಿಗಳ ನುಡಿದು ಮರೆತೆಯೋ ಮರೆತು ನಿದ್ರೆಯೋಳಿಹೆಯೋ ಹಿಡಿಂಬ ಮನೋಹರ
ಸಮರ್ಪಡಿಸಿ ಭೀಮನ ಸದಯ ಪುಟವನ್ನು ಸಮರ್ಪಡಿಸಿ ಗರ್ಭದಿಂದ ವಾಸುದೇವ ಕಣ್ಣೀರ ಕರೆಯದಿರುವಲ್ಲವೇ ಏ ನಿನ್ನ ಕಂಪನೆಯ ಬದಲಾಗಿ ಹಾಗೆ ಹೆಂಡಿನ ಕಣ್ಣಲ್ಲೇ ಸಹಸ್ರಾರು ಮಿಡಿ ಕಂಪನಿಯನ್ನು ತರಿಸುವೆ ಕಾಲನೆ ಕೌರವರ ಬೆಂಬಲವಾಗಿ ನಿಲ್ಲಲೆ ಕಾಲಗಿ ಗುರು ಸಮುದ್ರವು ಸೆಳೆತರುವೆನೋ ದುರ್ಯೋಧನ ದುಷ್ಟ ಕೀಟಗಳ ಬಗೆದ ದುಶ್ಯಾಸನದ ಒಡಲು ಒಡೆಗಟ್ಟಿ ಮಾತಕ್ಕೆ ದುರ್ಯೋಧನ ತಡೆಯ ದ್ರುಪದ ಸುದೆ ಕಟ್ಟಿಸುವೆ ನಿನ್ನ ಬುಡಬುಡಿಯ ಪಡೆದಿರುವೆದೆಯ ನರಕ ಬರ್ದನೋ ಕೇಳನ್ನ ವಿಮದ ಗುಡಿಗೆ ಕೊಳಗೆ ಚೆದರಲಿ ದೇವನು ನರಕ ನರಗೆದರಲಿ ಹುಕ್ಕಿ ನವಸದಲ್ಲಿ ಸಂತಸೋದರದ ಕರೆಯಲಿ ಹುಕ್ಕಿನ ಬಸದಲ್ಲಿ ಸಂತಸೋದರದ ದೊರೆಯದೆ ಗುರುವರ ಶಿರಗಳ ಕಡೆ ಎದೆ ಬಿಡಲು ಗುರುವರ ಶಿರಗಳ ಕಡೆ ಎದೆ ಬಿಡಲು ಕರೆದೊಂದರಲ್ಲಿ ಗುರುಗಿ ಜಯವ ಗುರುಕುಲವು ಕಡಿದಿಡುವೆ ಗುರುನ ಗೌರವರ ಬಾರಿ ಬಾರಿ ಬಿಡಲಲ್ಲಿ ಗುರುನ ಗೌರವರ ಬಾರಿ ಬಾರಿ ಬಿಡಲಲ್ಲಿ ಗುರುಗಿ ಹುಕ್ಕಿನ ಬಸದಲ್ಲಿ ಸಂತಸೋದರದ ದೊರೆಯದೆ ವಾಸುದೇವ ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು. ಹೌದೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದಿತೆ ಮರೆತೆ ಏಕೆ? ಹಿಂದೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಂಡರೊಡನೆ ನಮಗೆ ಸಂಧಿಯೇ? ನಾನಂತೆ ಕೈದು ಜಪದ ರಣಗಳು ತೋರುವೆ, ನಾನಂತೆ ಕೈದು ಜಪದ ವಾಸುದೇವ. ನಾನಂತೆ ಕೈದು ಜಪದ ರಣಗಳು ತೋರುವೆ, ನಾನಂತೆ ಕೈದು ಜಪದ ಅರಸಿ ಪಡೆದ ಈ ಶರದಿ ಗುರುಕುಲವನ್ನು ಒದಗಿಸುವೆ. ಅರಸಿ ಪಡೆದ ಈ ಶರದಿ ಗುರುಕುಲವನ್ನು ನಾನಂದೆ ಕೈದ ಜಪದ ರಣಗಳು ತೋರುವೆ, ನಾನಂದೆ ಕೈದ ಜಪದ ಈ ಪಾಂಡವ ಸತಿಯ ಬೇಡಗೈದ ಈ ಪಾಂಡವ ಸತಿಯ ಬೇಡಗೈದ ಇಲ್ಲದೆ ಅಲೆಯುವ ಕರ್ಣನ ಕೊಲ್ವೆನೆಂದು ನಾನಂದೆ ಕೈದ ಜಪದ ರಣಗಳು ತೋರುವೆ, ನಾನಂದೆ ಕೈದ ಜಪದ ಪರಾಕ್ರಮ ರೈವರು ನಾವು ನಾರಿಯ ಚಿಂತೆಯಲ್ಲಿ ನಿಜರಾದೆವು. ವೀರ ಪರಾಕ್ರಮ ರೈವರು ನಾವು ನಾರಿಯ ಚಿಂತೆಯಲ್ಲಿ ನಿಜರಾದೆವು. ಬಾರಿಯೇರಿಯೇ ಕಣ್ಣನ ಮಾತಿಗೆ, ಬಾರಿಯೇರಿಯೇ ಕಣ್ಣನ ಮಾತಿಗೆ ಮೀರದಿರೋದು ಶರಣಾಗಿಯೆವು, ಮೀರದಿರೋದು ಶರಣಾಗಿಯೆವು. ನಾನಂದೆ ಕೈದ ಜಪದ ರಣಗಳು ತೋರುವೆ, ನಾನಂದೆ ಕೈದ ಜಪದ, ನಾನಂದೆ ಕೈದ ಶಪಥ. ವಾಸುದೇವ, ಮುಖ್ಯವಾಗಿ ಈ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಉಳಿಯಬೇಕಾದ್ರೆ
ಸಂಧಿಯು ನಿರಾಕರಿಸಬೇಕು, ಯುದ್ಧವು ನಡೆದೇ ತೀರಬೇಕು. ಅರ್ಜುನ ಅರ್ಜುನ, ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ದಮನ ಮಾಡುವ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಮೊರೆಯಿಟ್ಟು ಬೇಡುವೆನೋ. ಪರಮಾತ್ಮ, ಧರ್ಮನಂದನ, ಮೊರೆಯಿಟ್ಟು ಬೇಡುವೆನೋ. ಕರುಣ ನಿಂಬಾಲಿಸಯ್ಯ ಕೃಷ್ಣ. ಪರಮಾತ್ಮ, ಕಾನನದ ವಾಸನ ಏನೆಲ್ಲ ಅನುಭವಿಸಿದೆವೋ. ಪರಮಾತ್ಮ, ಕಾನನದ ವಾಸನ ಏನೆಲ್ಲ ಅನುಭವಿಸಿದೆವೋ. ಸಾನಕ್ಕೂ ಬೇಡದಲ್ಲೇ, ಸಾನಕ್ಕೂ ಬೇಡದಲ್ಲೇ ಈ ಪರಿಯದೆ ನೆಲೆಯೋ. ಹರಿ ಸಾರ್ವಭೌಮನಿಂದ ಮೊರೆಯಿಟ್ಟು ಬೇಡುವೆನೋ. ಕರುಣದಿಂಬಾಲಿಸಯ್ಯ ಕೃಷ್ಣ. ಪರಮಾತ್ಮ, ಮರು ಜನ್ಮ ನೀಡಿದ ನನಗೆ ನರ ಜನ್ಮ ಬೇಡವಯ್ಯ. ಮರು ಜನ್ಮ ನೀಡಿದ ನನಗೆ ನರ ಜನ್ಮ ಬೇಡವಯ್ಯ. ನರ ಜನ್ಮ ನೀಡಿದರು ಬೇಡ ಇಲ್ಲಿ ಹಣ್ಣನ ಸಾನ. ಹರಿ ಸಾರ್ವಭೌಮನೆಂಬ ಮೊರೆಯಿಟ್ಟು ಬೇಡುವೆನೋ. ಕರುಣದಿಂಬಾಲಿಸಯ್ಯ ಕೃಷ್ಣ. ಕೃಷ್ಣ. ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನನ್ನ ಸಮಸ್ತ ವಿಚಾರವನ್ನೆಲ್ಲ ಅರಿತಂತ ಪ್ರಭು ನೀವು. ಮುಂದೆ ನಿಮ್ಮ ಚಿತ್ತವಿದ್ದಂತೆ ಮಾಡು ಮುಕುಂದ. ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ತಮ್ಮ ಚಿತ್ತ. ಅಣ್ಣ, ತಂಗಿ, ಧರ್ಮಪುತ್ರನ ಮಾತನ್ನು ಮೋಸಿಕೊಂಡು ಸಂಧಿಯನ್ನು ಏರ್ಪಡಿಸದೆ ಘನಘೋರವಾದ ಯುದ್ಧವನ್ನೇ ಒದಗಿಸಿಕೊಂಡು ಬರಬೇಕೆಂದು ನಿನ್ನಲ್ಲಿ ಬೇಡಿಕೊಳ್ಳುವೆನಣ್ಣ. ಚಿಂತೆ ಪಡದಿರು ನೀ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು ನೀ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರೆವೆನೆ ನಿಮ್ಮನು ವೈರಿ, ಮರೆವೆನೆ ನಿಮ್ಮನು ಮುರವೈರಿ. ನೀನಸು ನಗುತ್ತೀರೇ
ತಂಗಿ ನೀನತು ನಗುತ್ತಿರೆ ನನ್ನ ಮನಕ್ಕೆ ಶಾಂತಿ ನೀನತು ನಗುತ್ತಿರೆ ನನ್ನ ಮನಕ್ಕೆ ಶಾಂತಿ ನಿಮ್ಮ ಹೇಳಿಗೆಗಾಗಿಯೇ ಮರೆತನ ವಿಶ್ರಾಂತಿ ನಿಮ್ಮ ಹೇಳಿಗೆಗಾಗಿಯೇ ಮರೆತನ ವಿಶ್ರಾಂತಿ ವಿಜಯ ನಿಮಗಿನ್ನು ಒದಗಿ ಬಂದು ಚಿಂತೆ ಪಡಬೇಕು ವಿಜಯ ನಿಮಗಿನ್ನು ಒದಗಿ ಬಂದಿರುವುದು ಚಿಂತೆ ಪಡದಿರಿ ಚಿಂತೆ ಪಡದಿರು ಶಾಂತಿಯ ತಾರೆ ಸದೆಯೇ ನಿನ್ನಯ ಮನಸ್ಸು ಚಿಂತೆ ಪಡದಿರು ಮರಿಸಿದ ಕೌರವನ ಮೂಲವ ಸಮ್ಮರಿಸಿ ಶಾಂತಿಯ ಕೀರ್ತಿಯ ಮುಗಿಲೋ ಮೆರೆದಿ ಒದಿಸಿದ ಕೌರವನ ಮೂಲವ ಸಮ್ಮರಿಸಿ ಪಾಂಡವ ಕೀರ್ತಿಯ ಮುಗಿಲೋ ಮೆರೆದಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಜನನ ದರ್ಪ ಮುರಿವೆ ಕಪಿಧ್ವಜವ ದಿಗ್ವಿಜಯ ಮೆರೆಸಿ ಸರ್ಪಲಾಂಜನನ ದರ್ಪ ಮುರಿವೆ ಕಪಿಧ್ವಜವ ದಿಗ್ವಿಜಯ ಮೆರೆಸಿ ಚಿಂತೆ ಶಾಂತಿಯ ದಾಳೆ ಸದೆಯೇ ನಿನ್ನಯ ಮನದ ಚಿಂತೆ ಮನದಳು ಚಿಂತೆ ಪಡದಿರು ಮನದಳು ಚಿಂತೆ ಪಡದಿರು ಸರ್ವ ಪ್ರಕಾರದಿಂದ ನಾನು ಹಸ್ತಿನಾವತಿಗೆ ಹೋಗಿ ಯುದ್ಧವನ್ನು ಕಲ್ಪಿಸಿಕೊಂಡೇ ಬರುವೆನು. ನಾನು ಬರುವ ತನಕ ಭೀಮಾರ್ಜುನರ ಕೋಪವನ್ನು ಕೆರಳಿಸುವ ಭಾರ ನಿನ್ನದಾಗಿರಲಿ. ನಿನ್ನ ಕರುಣಾ ಕಟಾಕ್ಷವು ನನ್ನ ಮೇಲಿರುವಾಗ ಅದು ಎಷ್ಟರ ಕೆಲಸವಣ್ಣ? ನಾನಿನ್ನು ಬರಲೇ? ಹಾಗೆ ಆಗಲಿ ಅಣ್ಣ.